ಇದು ಗೋಸಾಯಿ ಘಾಟ್ ಇಲ್ಲಿ ಕಾಶಿ ವಿಶ್ವನಾಥ ಟೆಂಪಲ್ ಇದೆ ಆಂಜನೇಯ ಟೆಂಪಲ್ ಇದೆ ನೋಡಿ ಇಲ್ಲಿ ಕಾವೇರಿ ಹರಿತಾ ಇದೆ ಇಲ್ಲಿ ಎಲ್ಲರೂ ನೋಡಿ ಪಿತೃಪಕ್ಷದ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲ ಭಕ್ತಾದಿಗಳು ಇಲ್ಲಿ ಈ ಮಾಲೆ ಅಮಾಸೆ ಅಂದ್ರೆ ಪಿತೃಪಕ್ಷ ಟೈಮ್ ಅಲ್ಲಿ ಎಲ್ಲರೂ ಬಂದು ಇಲ್ಲಿ ಪಿತೃಗಳಿಗೆ ಸಂತೃಪ್ತಿ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ ನೋಡಿ ಪಿಂಡ ಪ್ರದಾನ ತಿಲತರ್ಪಣ ಎಲ್ಲ ಮಾಡ್ತಾ ಇದ್ದಾರೆ ಫಸ್ಟಿಗೆ ನಾನು ಸ್ನಾನಕ್ಕೆ ಹೋಗ್ತಾ ಇದೀನಿ ಈಗ ಸ್ನಾನ ಮಾಡಿ ಬರ್ತೀನಿ ಸ್ನಾನ ಮಾಡಬೇಕು ಮುಳುಗಬೇಕು ಈಗ ಇಲ್ಲಿ ಅಂದ್ರೆ ಕಾವೇರಿ ಬಹಳ ಸ್ಪೀಡ್ ಆಗಿ ಹರಿತಾ ಇದೆ ಆದ್ರೂ ಒಂದೆರಡು ಮುಳುಗಿ ತೆಗೆಯೋಣ ಈಗ ಇಲ್ಲಿ ಸ್ನಾನ ಎಲ್ಲ ಮುಗಿಯಿತು ಗೋಸಾಯಿ ಘಾಟ್ನಲ್ಲಿ ಈಗ ನಮ್ಮ ಗುರುಗಳ ಆಶ್ರಮದಲ್ಲಿ ನಮ್ಮದು ಈ ಪಿತೃಕರ್ಮದ ಪಿತೃ ಪಕ್ಷದೆಲ್ಲ ಕಾರ್ಯಕ್ರಮ ನಡೆಯತಾ ಇದೆ ಬನ್ನಿ ಹೋಗು ಇಸ್ ಪಿತೃ ಪಕ್ಷ ಮೇ ಸಾರೆ ಪಿತರ್ ಧರ್ತಿ ಪರ್ ಆಯೆ अपने बच्चों पर दिल से अनंत कृपा बरसाए अपने बच्चों पर दिल से अनंत कृपा बरसाए करो पिंड अर्पण हो करो पिंड अर्पण पितरों का एहसान बड़ा होता ದಿವಸ ಮಹಾಲಯದಲ್ಲಿ ಯಾರ್ಯಾರು ತಿರುಗಿ ಹೋಗಿದ್ದಾರೆ ಗೊತ್ತಿದ್ದವರು ಗೊತ್ತಿಲ್ಲದೆ ಇದ್ದವರು ಕುಟುಂಬದಲ್ಲಿದ್ದವರು ಸ್ನೇಹಿತರು ಬಂಧುಗಳು ಬಳಗರು ಎಲ್ಲರಿಗೂ ಸೇರಿಸಿ ಪಾಯಸ ಬಲಿಯಲ್ಲಿ ಕಾಗೆಯೇ ಇರುವಂತಹ ಪಿಂಡ ಈ ಪಿಂಡವನ್ನ ಯಮದೇವರು ಯಮದೂತರು ಸ್ವೀಕಾರ ಮಾಡಿಕೊಂಡು ಕುಟುಂಬದಲ್ಲಿ ಹೋಗಿರ್ತಕ್ಕಂಥವ್ರು ಎಲ್ಲರೂ ಕೂಡ ಏಳೇಳು ಜನ್ಮದಲ್ಲಿ ಮಾಡಿರ್ತಕ್ಕಂತಹ ಪಾಪಗಳೇನಿದೆ ಆ ಪಾಪಗಳನ್ನೆಲ್ಲ ಕ್ಷಮಿಸಿ ಅವರಿಗೆ ಶಾಶ್ವತ ವಿಷ್ಣುಲೋಕ ಪ್ರಾಪ್ತವಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಕೈ ಯಮೋಸಿ ಯಮದೂತೋಸಿ ವಾಯಸೋಸಿ ಮಹಾಬಲ ಸಪ್ತ ಜನ್ಮ ಕೃತಂ ಪಾಪಂ ಬಲಿಂ ಮುಂಜಂತು ವಾಯಸಾಃ ತಪಸ್ವಾಧ್ಯಾ ಯಶಶ್ರೋಷ ಕೃಷ್ಣ ಪೂಜಾ ರಥಂ ಮುನಿಂ ವಿಶ್ವೇಶ ಮಿಷ್ಟಲಿಂ ವಂದೇ ಪರಿವಾರ ಚಕ್ರವರ್ತಿ ಪ್ರತಿ ವರ್ಷವೂ ಕೂಡ ಗಣೇಶ್ ನಾಯಕ್ ಹಾಗೂ ಶಶಿಕಾಂತ್ ಕರ್ಕೇರ ಇವರಿಬ್ಬರೂ ಕೂಡ ಅಂತಲ್ಲ ಸುಮಾರು ಜನ ಭಕ್ತಾದಿಗಳು ಕೂಡ ಈ ಮಹಾಲಯ ಪಕ್ಷದಲ್ಲಿ ಬಂದು ಸರ್ವ ಪಿತೃಗಳಿಗೆ ಪಿಂಡ ಪ್ರದಾನವನ್ನು ಮಾಡಿ ಅವರ ಅನುಗ್ರಹಕ್ಕೆ ಪಾತ್ರರಾಗ್ತಾ ಇದ್ದಾರೆ ವಿಶೇಷವಾಗಿ ಈ ಗೋಸಾಯಿ ಘಾಟ್ ಕ್ಷೇತ್ರದಲ್ಲಿ ಒಂದು ಗೋಶಾಲೆ ಧರ್ಮವರ್ಧಿನಿ ಗೋಶಾಲೆ ಹಾಗೆ ಧರ್ಮವರ್ಧಿನಿ ಪಾಠಶಾಲೆ ಎಂಬುದಾಗಿ ಎರಡು ಅಂತಸ್ತುಗಳಿರ್ತಕ್ಕಂತಹ ಒಂದು ಕಟ್ಟಡದಲ್ಲಿ ಪ್ರತಿ ವರ್ಷವೂ ಕೂಡ ಈ ಮಹಾಲಯ ಪಕ್ಷದಲ್ಲಿ ಮಾತ್ರ ಅಲ್ಲ ಪ್ರತಿ ತಿಂಗಳು ಕೂಡ ಪ್ರತಿ ದಿನವೂ ಕೂಡ ಇಲ್ಲಿ ದೇವತಾ ಕಾರ್ಯ ಪಿತೃ ಕಾರ್ಯಗಳು ಬಹಳ ವಿಶೇಷವಾಗಿ ದಕ್ಷಿಣ ಕಾಶಿ ಎಂಬುದಾಗಿ ಈ ಕ್ಷೇತ್ರಕ್ಕೆ ಹೆಸರು ಹಾಗಾಗಿ ಇಲ್ಲಿ ಪಿಂಡ ಪ್ರದಾನಾದಿಗಳನ್ನು ಮಾಡಿ ಆ ಕಾವೇರಿ ನದಿಯಲ್ಲಿ ಪಿಂಡಗಳನ್ನು ವಿಸರ್ಜನೆ ಮಾಡಿ ತರ್ಪಣವನ್ನು ಕೊಟ್ಟರೆ ಸಾಕ್ಷಾತ್ ಕಾಶಿಯಲ್ಲೇ ಮಾಡಿರ್ತಕ್ಕಂತಹ ಫಲ ಸಿಗ್ತದೆ ಎಂಬುದಾಗಿ ಶಾಸ್ತ್ರವಚನವಿದೆ ಆ ಪ್ರಕಾರವಾಗಿ ಎಲ್ಲ ಸದ್ಭಕ್ತರು ಕೂಡ ಈ ಸಂದರ್ಭದಲ್ಲಿ ಅಥವಾ ನಿಮಗೆ ಅನುಕೂಲ ಆದ ಸಂದರ್ಭದಲ್ಲಿ ಈ ಗೋಸಾಯಿ ಘಾಟ್ನಲ್ಲಿರುವಂತಹ ಧರ್ಮವರ್ಧಿನಿ ಗೋಶಾಲೆಯ ಒಂದು ಅಡಿಯಲ್ಲಿರ್ತಕ್ಕಂತಹ ಈ ಕ್ಷೇತ್ರಕ್ಕೆ ಬಂದು ಎಲ್ಲರೂ ಕೂಡ ಪಿತೃಗಳ ಕಾರ್ಯಗಳನ್ನು ಮಾಡಿ ಕುಟುಂಬದಲ್ಲಿರ್ತಕ್ಕಂತಹ ಪಿತೃಶಾಪಗಳಾಗಿರ್ಬೋದು ಅದಕ್ಕೆ ಮಾಡಬೇಕಾಗಿರ್ತಕ್ಕಂತಹ ನಾರಾಯಣ ಬಲಿ ಶ್ರಾದ್ದ ತ್ರಿಪಿಂಡೀಕರಣ ಶ್ರಾದ್ದ ತಿಲಹೋಮ ಇತ್ಯಾದಿ ಪಿತೃ ಸಂಬಂಧಿತ ಎಲ್ಲ ಕಾರ್ಯಗಳನ್ನು ಕೂಡ ಈ ಕ್ಷೇತ್ರಗಳಲ್ಲಿ ಮಾಡಿಕೊಡಲಾಗ್ತದೆ ಎಲ್ಲ ಭಕ್ತಾದಿಗಳು ಬಂದು ಎಲ್ಲ ಪಿತೃದೋಷಗಳಿಂದ ಮುಕ್ತರಾಗಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೆ ಶ್ರೀಕೃಷ್ಣ ಅರ್ಪಣಮಸ್ತು.